ಮಂಗಳೂರು ಜಿಲ್ಲೆ ನಂಜನಗೂಡು ತಾಲೂಕು ಚಿಕ್ಕಯ್ಯನ ಛತ್ರ ಹೋಬಳಿ ವರುಣ ಕ್ಷೇತ್ರಕ್ಕೆ ಸೇರುವ ಏಚುಗಳ್ಳಿ ಗ್ರಾಮದ ಬಿಜೆಪಿ ಮುಖಂಡ ಸೋಮಶೇಖರ್ ದೀಪು ಹಾಗೂ ದಿನೇಶ್ ರವರ ತೋಟದಲ್ಲಿ ಇರಿಸಿದ್ದ ಬೋನಿಗೆ 2 ವರ್ಷದ ಗಂಡು ಚಿರತೆ ಬಿದ್ದಿದೆ. ಸರಿಯಾಗಿ ಇನ್ನೂ ಹಲವಾರು ಚಿರತೆಗಳು ಇರುವ ಶಂಕೆ ಇದೆ ಎಂದು ಗ್ರಾಮಸ್ಥರು ಸ್ಥಳಕ್ಕೆ ಭೇಟಿ ನೀಡಿದ ಸುದ್ದಿಗಾರರಿಗೆ ತಿಳಿಸಿದರು. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಚಿಕ್ಕಯ್ಯನ ಛತ್ರ ಹೋಬಳಿ ವರುಣ ಕ್ಷೇತ್ರಕ್ಕೆ ಸೇರುವ ಏಚಗಳಿ ಗ್ರಾಮದ ಬಿಜೆಪಿ ಮುಖಂಡ ಸೋಮಶೇಖರ್ ದೀಪು ಮತ್ತು ದಿನೇಶ್ ರವರ ತೋಟದಲ್ಲಿ ಇರಿಸಿದ್ದ ಬೋನಿಗೆ 2 ವರ್ಷದ ಗಂಡು ಚಿರತೆ ಬಿದ್ದಿದೆ. ಇನ್ನೂ ಹಲವಾರು ಚಿರತೆಗಳು ಇರುವ ಶಂಕೆ ಇದೆ ಎಂದು ಗ್ರಾಮಸ್ಥರು ಸ್ಥಳಕ್ಕೆ ಭೇಟಿ ನೀಡಿದ ಸುದ್ದಿಗಾರರಿಗೆ ತಿಳಿಸಿದ್ದಾರೆ. ಇಲ್ಲಿ ಹೇಳಬೇಕಂದ್ರೆ 5-6 ತಿಂಗಳಿನಿಂದ ತೋಟಗಳಲ್ಲಿ ವಾಸ ಮಾಡುತ್ತಿರುವ ಗ್ರಾಮಸ್ಥರ ಮೇಕೆಗಳು ನಾಯಿ ಮರಿಗಳನ್ನ ಚಿರತೆಗಳು ಕೊಂದು ಹಾಕುತ್ತಿರುವುದು ಇಲ್ಲಿನ ಗ್ರಾಮಸ್ಥರಲ್ಲಿ ಆತಂಕವನ್ನುಂಟು ಮಾಡಿತ್ತು. ಈ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆಗೆ ವಿಚಾರಿಸಿದಾಗ ಅರಣ್ಯ ಇಲಾಖೆಯವರು ಇಲ್ಲಿ ಬೋನು ಇಟ್ಟು 2 ತಿಂಗಳಾಗಿತ್ತು, ಆದರೆ ಶುಕ್ರವಾರದಂದು ಬೆಳಗಿನ ಜಾವ ಚಿರತೆ ಬೋನಿಗೆ ಬಿದ್ದಿದೆ ಎಂದು ತೋಟದ ಮಾಲೀಕರು ತಿಳಿಸಿದ್ದಾರೆ. ಕಾರ್ಯಾಚರಣೆಯಲ್ಲಿ ನಂಜನಗೂಡು ಅರಣ್ಯ ವಲಯ ಅಧಿಕಾರಿಗಳಾದ ರಕ್ಷಿತ್ ಶರತ್ ಕುಮಾರ್, ವಲಯ ಅರಣ್ಯ ಉಪವಿಭಾಗಾಧಿಕಾರಿ ಮದನ್ ಕುಮಾರ್ ಭಾಗಿಯಾಗಿದ್ದರು. ತಿಂಗಳು 6 ತಿಂಗಳಿಂದ ತೊಂದರೆ ಕೊಟ್ಟಿರೋದು ನಮ್ದು ನಾಯಿ ಮರಿ ಮತ್ತು ಇಲ್ಲಿ ಅಕ್ಕಪಕ್ಕ ಮೇಕೆಗಳು ಇವನ್ನೆಲ್ಲ ತಿಂದು ಲೂಟಿ ಮಾಡೋದಕ್ಕೆ ತಂದು ಹಾಕಿದ್ದು. ನಾವು ತಂದು ಹಾಕಿ 3 ತಿಂಗಳು ಬೋನ್ ಇವತ್ತು ಬಿದ್ದಾರೆ. ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು ಸತ್ಯಂ ಟಿವಿ ಕನ್ನಡ ಯೂಟ್ಯೂಬ್